ಕಳೆದ ವರ್ಷ ಭಾರಿ ಮಳೆ ಆಯ್ತು ಸ್ವಾಮಿ. ಆಗ ಅಶ್ವಥ್ ನಾರಾಯಣ ಅವರು ನೀವು ಮುಖ್ಯಮಂತ್ರಿ ಆಗಿದ್ರು, ಇವರು ನಮ್ಗೆ ಉಸ್ತುವಾರಿ ಮಂತ್ರಿ ಆಗಿದ್ರು. ಅವರು ಪ್ರೀತಿಯಿಂದ ಮೆಸ್ತ ಉಲ್ಲೇಖ ಮಾಡ್ತಾರೆ, ಯಾಕೆ ಯಾಕೆ ಇದ್ದು ನಿಲ್ತೀರಿ? ಇಕ್ಬಾಲ್ ಸೇಲ್ ಬಿಡಿ, ನೀವು ಫಾಸ್ಟ್ ಡೈರೆಕ್ಟ್ ಸಬ್ಜೆಕ್ಟ್ ಬನ್ನಿ. ಅಧ್ಯಕ್ಷರೇ, ಸನ್ಮಾನ್ಯ ಅಶ್ವಥ್ ನಾರಾಯಣ ಅವರು ಭಾಳ ಭಾವೋದ್ವೇಗದೊಳಗಿದ್ದೀರಿ. ಅವ್ರ ಹೆಸರು ತೊಗೊಂಡ್ಕೊಳ್ಳೇ ನೀವು ಉತ್ತರ ಹೇಳಬೇಕಾಗಿಲ್ಲ. ಅವ್ರು ಏನು ವಿಷಯ ಹೇಳ್ತಾರೆ ಅದಕ್ಕೆ ಏನು ಉತ್ತರಿಸೋದಿದ್ರೆ ಅಧ್ಯಕ್ಷ ದಯಮಾಡಿ ಮಾಡಬೇಕು. ನೀವು ಪ್ರತಿಯೊಂದರಲ್ಲಿಯೂ ಅಧ್ಯಕ್ಷರ ಆದೇಶಗಳನ್ನು ಮೀರಿಬಿಟ್ರಿ ಅಂದರೆ ಸದನ ನಡೆಸೋದು ಅವ್ರಿಗೂ ತೊಂದರೆ ಆಗುತ್ತೆ, ನಮಗೂ ಅದು ಮಾತಾಡೋರಿಗೆ ತೊಂದರೆ ಆಗುತ್ತೆ. ದಯಮಾಡಿ ವಿರೋಧ ಪಕ್ಷಗಳು ಸಹಕರಿಸಬೇಕು ಅಂತೇಳಿ ತಮ್ಮ ಮುಖಾಂತರ ಸರ್ಕಾರ ಅಲ್ಲ ಅಶ್ವಥ್ ನಾರಾಯಣ ಅವರೇ, ಅವರು ಹಾಗೆ ಆಡಳಿತ ಪಕ್ಷದ ಸದಸ್ಯರು ಮಾತಾಡ್ತಿರ್ಬೇಕಾದ್ರೆ ಎಷ್ಟು ಸಲ ಇಂಟರ್ವ್ಯೂ ಹಾಕ್ತಾರೆ? ಫಸ್ಟ್ ಮಾತಾಡೋ ಯಾರು ಕೂಡ ಫಸ್ಟ್ ಟೈಮ್ ಶಾಸಕರ ಮಾತು ಎಲ್ಲರಿಗೂ ಮಾತಾಡುದಿಲ್ಲ. ಯಾವಾಗ್ಲೂ ನಮ್ಮ ಪ್ರತಿಪಕ್ಷದ ಸದಸ್ಯರು ಮಾತಾಡ್ತಿರ್ಬೇಕಾದ್ರೆ ಸಂಬಂಧಪಟ್ಟ ಇಂಟರ್ವ್ಯೂ ಮಾತಾಡಿ. ಸ್ವಾಮಿ ಅಶ್ವಥ್ ನಾರಾಯಣ ಅವರ, ಇಕ್ಬಾಲ್ ಮಾತಾಡಿ ಕೊಡ್ತೇನೆ ಸ್ವಾಮಿ. ಕಳೆದ ಜೂನ್ ನಲ್ಲಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.